ಈ ಥರ ನಿಮ್ಮ ಲಾಗಿನ್ ಮುಖಾಂತರ ಅಪ್ಡೇಟ್ ಮಾಡ್ಬೋದು. ಥ್ಯಾಂಕ್ ಯು. ಯಾರೆಲ್ಲ ಸೌಲಭ್ಯಗಳನ್ನ ಪಡಿತಾ ಇರ್ತಾರೆ ಅವರು ಮತ್ತೆ ಇದನ್ನ ಈ ಕೆವೈಸಿ ಮಾಡ್ಬೇಕಾ ಅಥವಾ ಅಲ್ಲ ಸೌಲಭ್ಯ ಆಲ್ರೆಡಿ ಯಾರು ಡೀಟೇಲ್ಸ್ ಯಾರು ಬರ್ತಿರಲ್ವೋ ಅವರದ್ದು ಅವರು ಮಾತ್ರ ಈ ಕೆವೈಸಿ ಅಪ್ಡೇಟ್ ಮಾಡ್ಬೇಕಾಗುತ್ತೆ. ಮೊದಲಿನ ಸೆಷನಲ್ಲಿ ಎಲ್ಲ ಅಧಿಕಾರಿಗಳು ಈಗಾಗಲೇ ಹೇಳಿದ್ರು, ಸೊ ಮತ್ತೆ ಅದನ್ನ ಬ್ರೀಫ್ ಮಾಡ್ತೀನಿ. ಗ್ರಾಮ ಪಂಚಾಯತಿಗಳಲ್ಲಿ ಏನು ಗ್ರಾಮೀಣ ಮಟ್ಟದಲ್ಲಿ ಗೃಹಲಕ್ಷ್ಮಿ ಯೋಜನೆಗೆ ಫಲಾನುಭವಿಗಳು ಇದ್ರು 2% ಒಂದು 2.5 ಲಕ್ಷ 3 ಲಕ್ಷದ ಫಲಾನುಭವಿಗಳಿಗೆ ಮಾತ್ರ ದುಡ್ಡು ಪ್ರತಿ ತಿಂಗಳು ಏನು ದುಡ್ಡು ಹಾಕ್ತಾ ಇದ್ರೆ ಆ ದುಡ್ಡು ಹೋಗ್ತಾ ಇಲ್ಲ. ಸೊ ಹೋಗ್ತೇ ಇರೋದಕ್ಕೆ ಕಾರಣಗಳು ಆಧಾರ್ ರಿಲೇಟೆಡ್ ಮತ್ತು ಬ್ಯಾಂಕ್ ರಿಲೇಟೆಡ್ ಇಶ್ಯೂಸ್ ಇದೆ. ಒಂದು ಅಕೌಂಟ್ ಏನು ಲಿಂಕ್ ಆಗಿತ್ತು, 6-7 ತಿಂಗಳು 8 ತಿಂಗಳು 10 ತಿಂಗಳು ಯೂಸ್ ಮಾಡದೇ ಇರೋದ್ರಿಂದ ಡಿಆಕ್ಟಿವೇಟ್ ಮಾಡಿರ್ತಾರೆ. ಮಿನಿಮಮ್ ಬ್ಯಾಲೆನ್ಸ್ ಇಲ್ಲ ಅಂತ ಹೇಳಿ, ಇಲ್ಲ ಅಕೌಂಟಲ್ಲಿ ಯಾವುದೇ ಟ್ರಾನ್ಸಾಕ್ಷನ್ಸ್ ಮಾಡಿಲ್ಲ ಅಂತ ಹೇಳಿ ಬ್ಯಾಂಕ್ ಕಡೆಯಿಂದ ಇದು ಡಿಆಕ್ಟಿವೇಟ್ ಆಗಿರುತ್ತೆ. ಅದು ಅವರಿಗೆ ಗೊತ್ತಿರೋದಿಲ್ಲ, ಯಾರಿಗೆ ಫಲಾನುಭವಿಗಳಿಗೆ, ಆ ಹೆಣ್ಮಕ್ಳಿಗೆ ಗೊತ್ತಿರೋದಿಲ್ಲ. ಒಂದು ಎರಡನೇದು, ಆಧಾರ್ಗೆ ಬ್ಯಾಂಕ್ ಅಕೌಂಟ್ನ ಲಿಂಕೇ ಮಾಡಿಸಿರೋದಿಲ್ಲ. ಆಧಾರ್ ಕಾರ್ಡ್ ಇರುತ್ತೆ, ಬ್ಯಾಂಕ್ ಅಕೌಂಟ್ನ ಲಿಂಕ್ ಮಾಡಿಸಿರೋದಿಲ್ಲ. ಅದೊಂದು ಕಾರಣ ಇರುತ್ತೆ. ಆಮೇಲೆ ಏನು ಕೆಲವೊಂದು ಆಧಾರಲ್ಲಿ ಕೆಲವೊಂದು ಇಶ್ಯೂಸ್ ಇರೋದ್ರಿಂದ ಏನು ಸರ್ಕಾರದಿಂದ ನೇರವಾಗಿ ದುಡ್ಡು ಹೋಗ್ತಾ ಇದೆ, ಆ ದುಡ್ಡು ಅವರಿಗೆ ರೀಚ್ ಆಗ್ತಾ ಇಲ್ಲ. ಸೊ ಈ 3 ಕಾರಣಗಳನ್ನ ಇಂದ ಆ ಒಂದು 3 ಲಕ್ಷ 3.5 ಲಕ್ಷ ಹೆಣ್ಮಕ್ಳಿಗೆ ದುಡ್ಡು ಹೋಗ್ತಾ ಇಲ್ಲ. ಆ್ಯಂಡ್ ಅವ್ರಿಗೆ ಗೊತ್ತಿರೋದಿಲ್ಲ ಕಾರಣ, ಯಾವ ಕಾರಣಕ್ಕೆ ನಮಗೆ ದುಡ್ಡು ಬರ್ತಾ ಇಲ್ಲ ಅನ್ನೋದು ಕೂಡ ಅವ್ರಿಗೆ ಗೊತ್ತಿರೋದಿಲ್ಲ. ಸೊ ನಾವು ಅದನ್ನು ಐಡೆಂಟಿಫೈ ಮಾಡಬೇಕು, ಆ ಐಡೆಂಟಿಫೈ ಮಾಡಿ ಆ ಇಶ್ಯೂಸ್ಗಳನ್ನ ಸಾಲ್ವ್ ಮಾಡ್ತಾ ಹೋಗಬೇಕು. ಆಧಾರ್ ಲಿಂಕ್ ಆಗಿದೆಯಲ್ಲ, ಹೊಸ ಎಲ್ಲರಿಗೂ ಕೂಡ ಅಕೌಂಟ್ ಓಪನ್ ಮಾಡಿಸೋ ಕೂಡ ಅವಶ್ಯಕತೆ ಇಲ್ಲ. ಯಾರಿಗೆ ಬಂದಿರ್ತಾರೆ ಎಲ್ಲರೂ ಕೂಡ ಅಕೌಂಟ್ ಓಪನ್ ಮಾಡಿಸ್ಕೊಡೋ ಅವಶ್ಯಕತೆ ಇಲ್ಲ. ಅದು